ಹಾಯ್ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಟುಡೇಸ್ ಇಂಟ್ರೆಸ್ಟಿಂಗ್ ವಿಡಿಯೋ. ನಾವು ಭಾಳ ದಿನ ಆದಮೇಲೆ ವಿಡಿಯೋ ಹಾಕತ್ತೇವಿ, ಯಾಕಂದ್ರೆ ಸ್ವಲ್ಪ ಬ್ಯುಸಿನೂ ಇದ್ವಿ, ಆಮೇಲೆ ಊರ ಕಡೆನೂ ಹೋಗಿದ್ವಿ. ನಾವು ಊರಿಗೆ ಹೋಗಿದ್ವಲ್ಲ, ಬರಬೇಕಾದ್ರೆ ನಮ್ಮ ಮಮ್ಮಿ ಮತ್ತು ಅಜ್ಜಿ ಆಮೇಲೆ ರಾಹಿನೂ ಕರ್ಕೊಂಬರ್ಬೇಕಂತ ಹೇಳಿ ವಿಚಾರ ಮಾಡಿದ್ವಿ. ಯಾಕಂದ್ರೆ ಆಕಿ ಬೆಂಗಳೂರಿಗೆ ಬರ್ತೇನಂತ ಹೇಳಿ ಭಾಳ ದಿವಸದಿಂದ ಅನ್ನಕತ್ತಿದ್ಲು. ಆಕಿಗೆ ಸುಟಿನೂ ಇತ್ತು, ಆಮೇಲೆ ಮನೆ ಒಳಗೆ ಕುಂತು ಬೇಸರಕೈತೆ ಅಂತ ಹೇಳಿ ನಾವು ಇಲ್ಲೇ ಬೆಂಗಳೂರಿಗೆ ಕರ್ಕೊಂಬಂದು ಒಂದು ವಾರ ಇದ್ದ ಮಜಾ ಮಾಡಿಸಿ ಕಳ್ಸೋಣ ಅಂತ ಹೇಳಿ ವಿಚಾರ ಮಾಡಿದ್ವಿ. ಈಗ ನೋಡ್ರಿ ಅವ್ರ ಜರ್ನಿ ಸ್ಟಾರ್ಟ್ ಆಗೈತಿ. ನಾವು ಆ್ಯಕ್ಚುಲಿ ಟ್ರೈನ್ ಬುಕಿಂಗ್ ಮಾಡಿದ್ವಿ, ಸೊ ಫಸ್ಟ್ ಹುಬ್ಳಿಗೆ ಹೋಗತ್ತೇವೆ. ಈಗ ನೀವೆಲ್ಲ ಹೋದ ವಿಡಿಯೋ ಒಳಗದು ನೋಡಿರಿ. ಅಜ್ಜಿ ಆಲ್ರೆಡಿ ಬೆಂಗಳೂರಿಗೆ ಭಾಳಸ್ತೆ ಬಂದಾರ, ಬಟ್ ನಮ್ಮ ಮಾಮಿ ಮತ್ತು ರಾಹಿ ಬೆಂಗಳೂರಿಗೆ ಬರೋದು ಫಸ್ಟ್ ಟೈಮ್. ಹಾಗಾಗಿ ಅವ್ರು ಭಾಳ ಎಕ್ಸೈಟೆಡ್ ಅದಾರ. ಸೊ ನಾವು ಅವ್ರನ್ನ ಕರ್ಕೊಂಬಂದು ಈಗ ಮಜಾ ಮಾಡಿಸ್ಬೇಕಂತದೇವಿ. ನೋಡೋಣ ಏನೇನೆಲ್ಲ ಆಗ್ತೈತೆ ಅಂತ ಹೇಳಿ. ನಮ್ಮ ಟ್ರೈನ್ ರಾತ್ರಿ 11ಕ್ಕಿತ್ತು. ಹಾಗಾಗಿ ನಾವಿಲ್ಲಿ ಹುಬ್ಳಿ ಒಳಗೆ ಫೇಮಸ್ ಇರೋ ತೃಪ್ತಿ ಹೋಟೆಲಿಗೆ ಬಂದ್ವಿ. ಅಲ್ಲೆಲ್ಲ ಆರ್ಡ್ರ್ ಮಾಡ್ಕೊಂಡು ಊಟ ಮಾಡತ್ತೇವಿ. ನಮ್ಮ ಫೇವ್ರೇಟ್ ಸೂಪ್, ಗೋಬಿ ಮಂಚೂರಿ ಇವನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಆಮೇಲೆ ಊಟನೂ ಮಾಡಿದ್ವಿ. ಬಟ್ ನಾವು ರಾಹಿಗೆ ಏನು ಹೇಳತ್ತಿದ್ವಿ ಅಂದ್ರೆ, ನೀ ಇದನ್ನೆಲ್ಲ ತಿನ್ನು, ಆಮೇಲೆ ನಿಂಗೆ ಲಾಸ್ಟ್ನಾಗ ಐಸ್ ಕ್ರೀಮ್ ಕೊಡಿಸ್ತೀವಿ. ಇಲ್ಲ ಏನಾಕೈತಿ, ಸಣ್ಣ ಹುಡುಗರಿಗೆ ನೀವು ಫಸ್ಟ್ ಎಲ್ಲ ಕೊಡಿಸ್ಬಿಟ್ರೆ ಅಂದ್ರೆ ಅವ್ರು ಊಟನ ಮಾಡಂಗಿಲ್ಲ, ಇಂಥವಷ್ಟು ತಿಂದು ಊಟ ಬ್ಯಾಡ್ ಅಂದು ಬಿಡ್ತಾರೆ. ಒನ್ ಬೈ ಒನ್ ಸ್ಲೋಲಿ ಆರ್ಡ್ರ್ ಮಾಡ್ಕೊಂಡು ಊಟ ಮಾಡತ್ತಿದ್ವಿ ನಾವಿಲ್ಲಿ. ಆಮೇಲೆ ನಮಗೆ ಟೇಬಲ್ನೂ ಜಲ್ದಿ ಸಿಕ್ತ, ರಶ್ ಇದ್ರು. ಯಾಕಂದ್ರೆ ವೆಯ್ಟ್ ಮಾಡಿದ್ವಿ ಸ್ವಲ್ಪ ಒಂದು 5 to 10 minutes. ಆಮೇಲೆ ನಮ್ಮ ಟ್ರೈನು ಲೇಟ್ ಆಗಿತ್ತಲ್ಲ, ಹಾಗಾಗಿ ಇವನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡು ಈಗ ಊಟ ಮಾಡತ್ತೇವಿ. ನಮ್ದು ಊಟ ಎಲ್ಲ ಆದಮೇಲೆ ಲಾಸ್ಟ್ನೇಕ ರಾಹಿ ಹೇಳ್ದಂಗೆ ನಾವು ಐಸ್ ಕ್ರೀಮ್ನು ಆರ್ಡರ್ ಮಾಡಿದ್ವಿ. ಸೊ ಐಸ್ ಕ್ರೀಮ್ನು ಎಂಜಾಯ್ ಮಾಡಿದ್ವಿ. ಊಟ ಎಲ್ಲ ಆಯ್ತು. ನಾವು ಮತ್ತೆ ಚಿಗರಿ ಬಸ್ಲೆ ರೈಲ್ವೆ ಸ್ಟೇಷನ್ ಕಡೆ ಬಂದ್ವಿ. ನಮ್ದು ಟ್ರೈನ್ ಇನ್ನೂ ಲೇಟ್ ಇತ್ತಲ್ಲ, ಹಾಗಾಗಿ ಇಲ್ಲೇ ಸ್ಟೇಷನ್ ಒಳಗೆ ಕುಂತೇವಿ. ನಾವೀಗ ನಮ್ಮ ಟ್ರೈನಿಗೆ ವೇಟ್ ಮಾಡಾಕತ್ತೇವಿ. ಹಾಗಾಗಿ ಏನು ಮಾಡಿದ್ರಂದ್ರೆ ಅಲ್ಲಿ ಇಂಜಿನದು ಬರಾತಿತ್ತು, ಅದನ್ನು ತೋರಿಸ್ಕೊಂಬರ್ಬೇಕಂತ ಹೇಳಿ ರಾಹಿ ಕರ್ಕೊಂಡು ಹೋಗಿದ್ರು. ಫಸ್ಟ್ ಟೈಮ್ ಬೆಂಗಳೂರಿಗೆ ಬರೋದ್ರಿಂದ ರಾಹಿ ಮತ್ತು ನಮ್ಮ ಮಮ್ಮಿ ಎಲ್ಲ ಭಾಳ ಎಕ್ಸೈಟ್ ಆಗಿದ್ರಿ. ಇಲ್ಲಿ ನೋಡ್ಬೋದು ನೀವು ಎಕ್ಸೈಟ್ಮೆಂಟ್ ಲೆವೆಲ್ ಹೆಂಗೈತೆ ಅಂತ ಹೇಳಿ. ನಮ್ಮ ಟ್ರೈನ್ ಬಂದು ನಿಂತಿತ್ತು. ಟ್ರೈನ್ ಒಳಗೆ ಹೋದ್ವಿ. ಇಲ್ಲಿ ನೋಡ್ಬೋದು ನೀವು, ನಾವು ಸ್ಲೀಪರ್ ರಿಸರ್ವೇಷನ್ ಮಾಡಿಸಿದ್ವಿ. ಆಮೇಲೆ ಯಾಕೋ ಸ್ವಲ್ಪ ಸೀಟನ್ನು ಖಾಲಿ ಇದ್ದು, ಬಟ್ ಅವ್ರು ರಿಸರ್ವೇಷನ್ ಅಂತ ತೋರ್ಸಾತಿದ್ದು, ಇನ್ನೂ ಅವ್ರ ಮಂದಿ ಬಂದಿದ್ದಿಲ್ಲ. ಹಾಗಾಗಿ ನಮ್ಮ ಸೀಟಿಗೆ ನಾವು ಹೋಗಿ ಕುಂತ್ವಿ. ಸ್ಲೀಪರ್ ಇತ್ತು, ಬಟ್ ನಾವು ಸ್ವಲ್ಪ ಹೊತ್ತು ಕುಂತ ಮಾತಾಡಿದ್ವಿ. ಆಮೇಲೆ ಮ್ಯಾಲೆ ಹೋಗಿ ಮಲ್ಕೊಳ್ಳೋಣ ಅಂಥೇಳಿ ಇಲ್ಲೇ ಕುಂತಿದ್ವಿ ನಾವು. ಬೆಂಗಳೂರು ದೂರ ಐತೆ ನಮ್ಮೂರಿಂದ, ಬಟ್ ಟ್ರೈನ್ನಾಗ ಹಿಂಗೆ ಮಲ್ಕೊಂಡು ಬಂದ ಕೂಳೆ ಯಾವಾಗ ಮುಟ್ಟೇವಿ ಅನ್ನೋದು ಗೊತ್ತಾಗಿಲ್ಲ. ಯಾಕಂದ್ರೆ ನಿದ್ದಿನೂ ಚಲೋ ಹತ್ತೈತಿ. ಆಮೇಲೆ ಟ್ರೈನ್ ಜರ್ನಿ ಭಾಳ ಚಲೋ ಅನ್ನಿಸ್ತೈತಿ. ಏನೂ ತೊಂದರೆ ಇಲ್ಲದೆ ನಮಗೆ ಆರಾಮ್ ನಿದ್ದೆ ಆಕೈತಿ. ನಾವು ಮಲ್ಕೊಂಡು ಹೇಳೋದ್ರೊಳಗೆ ನೋಡ್ರಿ ಬೆಂಗಳೂರು ಬಂದ ಬಿಡ್ತು. ಆಮೇಲೆ ನಾವೀಗ ಇಳಿದ ಬೆಂಗಳೂರೆಲ್ಲ ತೋರ್ಸಕ್ಕೆ ಭಾಳ ಎಕ್ಸೈಟ್ ಆಗೇವಿ. ನಮ್ಮ ರಾಹಿನೂ ನೋಡ್ರಿ ಅದು ಕುಂತಾಳ. ಈಗ ಬೆಂಗಳೂರು ಬಂದೈತಿ, ಬಟ್ ನಮ್ಮ ಊರಾಗ ಬಿಸಿಲು ಇರ್ತೈತಿ. ಇಲ್ಲಿ ನೋಡಿದ್ರೆ ಕೆಟ್ಟ ಥಂಡಿ, ಆಮೇಲೆ ಮಳಿನೂ ಇತ್ತು ಸ್ವಲ್ಪ ಸ್ವಲ್ಪ. ಸೊ ನಾವು ಅನ್ಕೊಳತ್ತಿದ್ವಿ ಇನ್ನು ಮಳೆ ಐತೆ ಅಲ್ಲ, ಹೆಂಗೆ ಹೋಗೋದು ಮನೆಗೆ ಅಂತ ಹೇಳಿ.
ಬೆಂಗಳೂರೇನೋ ಬಂತು ಕರೆ ರೈಲ್ವೆ ಸ್ಟೇಷನ್ ಬರೋದು ಇನ್ನೂ ಟೈಮ್ ಇತ್ತು, ಹಾಗಾಗಿ ನಾವು ಟ್ರೈನ್ ಒಳಗೆ ಕುಂತಿದ್ವಿ. ಆ ಕಡೆನ ಹೊರಗೋದು ನೋಡ್ಕೊತ ಒಂದು ಸ್ವಲ್ಪ ವ್ಯೂ ಎಂಜಾಯ್ ಮಾಡ್ಕೊತ ಕುಂತ್ವಿ. ಇನ್ನು ರೈಲ್ವೆ ಸ್ಟೇಷನ್ ಬರವಾಲ್ತ ಅಂತ ಹೇಳಿ ನಾವು ಎದ್ದು ಕುಂತ ಒಂದು ಅರ್ಧ ತಾಸು ಆಗಿತ್ತು. ಬಟ್ ಇನ್ನು ಸ್ಟೇಷನ್ ಬರವಾಲ್ತಾಗಿತ್ತು, ಯಾಕಂದ್ರೆ ದೂರಿಂದನ ವೇಟ್ ಮಾಡ್ಬೇಕು ನಾವು. ಎದ್ದು ಇಲ್ಲ ಒಮ್ಮೆ ಟ್ರೈನ್ ಹೋತಂದ್ರದು ಗೊತ್ತಾಗಂಗಿಲ್ಲ. ಆಮೇಲೆ ನಾವು ಏನು ಮಾಡಿದ್ವಿ, ಡೈರೆಕ್ಟ್ ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಹೋದ್ವಿ. ಮೆಟ್ರೋಯಿಂದ ಬಂದ್ರನ ಸ್ವಲ್ಪ ಚಲೋ, ಯಾಕಂದ್ರೆ ನಮ್ಮ ಮನೆ ಇರೋದು ಭಾಳ ದೂರ. ನಾವು ಅಕಸ್ಮಾತ್ ಬಸ್ಲೆ ಅದು ಬಂದ್ರೆ 3 ತಾಸು ಹಿಡಿದು ಬಿಡ್ತೈತಿ. ಅದ ನಾವು ಮೆಟ್ರೋಲೆ ಬಂದ್ರೆ 1.5 ತಾಸ್ನಾಗ ಬರ್ಬೋದು. ಮುಂಜಾನೆ ಆದರೂ ಮೆಟ್ರೋ ಕೆಟ್ಟ ರಶ್ ಇತ್ತು, ಯಾಕಂದ್ರೆ ಜಾಬಿಗೆ ಹೋಗೋರೆಲ್ಲ ಆ ಟೈಮಿಗೆ ಹೋಗಿರ್ತಾರೆ. ಇದೇನ ನೋಡಾತಿರ ನಾನು ಮುಂಜಾನೆ 6:30, ಬಟ್ ನೋಡ್ರಿ ಎಷ್ಟು ಗದ್ಲೈತಿ. ಆಮೇಲೆ ಮೆಟ್ರೋನು ಭಾಳ ರಶ್ ಇದ್ದು. ಟ್ರೈನ್ ಜರ್ನಿ ಆಮೇಲೆ ಮೆಟ್ರೋ ಜರ್ನಿ ಹೆಂಗಾಗೈತಂದ್ರೆ ನಮ್ಮ ಊರಿಂದ ನಮ್ಮ ಮನೆಗೆ ಬರೋದು ಒಂದು ದೊಡ್ಡ ಸರ್ಕಸ್ ಮಾಡಿ ಬಂದಂಗೆ ಆಕೈತೆ ನೋಡ್ರಿ, ಯಾಕಂದ್ರೆ ಅಷ್ಟು ದೂರ ಐತಿ. ಫೈನಲಿ ನಾವು 1.5 ತಾಸು ಆದ್ಮೇಲೆ ನಮ್ಮ ಮನೆಗೆ ಬಂದ್ವಿ. ಆಮೇಲೆ ಬ್ರೇಕ್ಫಾಸ್ಟ್ ನಾವು ಇವತ್ತು ಹೊರಗಿಂದನೂ ಆರ್ಡರ್ ಮಾಡಿದ್ವಿ, ಯಾಕಂದ್ರೆ ಕೈಪಲ್ಯ ಅದು ಏನು ಇದ್ದಿದ್ದಿಲ್ಲ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಫ್ರೂಟ್ಸ್ ಅದು ತಂದು ವೆಜಿಟೇಬಲ್ಸ್ ತಂದು ಅಡುಗೆ ಅದು ಮಾಡಿದೆ. ಇಲ್ಲಿ ನೋಡ್ಬೋದು ನೀವು ಫ್ರೂಟ್ಸ್ ಅದು ತಿನ್ನಾಕತ್ತಾರ, ಯಾಕಂದ್ರೆ ನಾವು ಊರಿಗೆ ಹೋಗಿರ್ತೇವಲ್ಲ ಕೈಪಲ್ಯ ಅದು ಏನು ಸ್ಟಾಕ್ ಇಟ್ಟಿರಂಗಿಲ್ಲ. ಆಮೇಲೆ ನಾನು ಮಧ್ಯಾಹ್ನ ಅಡುಗೆ ಬೇರೆ ರೈಸ್ ಐಟಮ್ ಅಷ್ಟೇ ಮಾಡಿದ್ನಿ ಇವತ್ತು, ಯಾಕಂದ್ರೆ ಮನೆಗೆ ಬಂದು ಬರೋದು ಲೇಟ್ ಆತು ನಮ್ದು. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಎಲ್ಲ ಏನೇನು ಮಾಡಿದ್ವಿ ವಿಡಿಯೋ ಕಂಟಿನ್ಯೂ ನೋಡ್ಕೊತೇರಿ, ಅಂದ್ರೆ ನಿಮಗೆ ಗೊತ್ತಾಗ್ತೈತಿ. ಈ ವಿಡಿಯೋ ನಿಮ್ಗೆ ಲೈಕ್ ಆತ ಅನ್ಕೋತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡಿರಿ. ಥ್ಯಾಂಕ್ ಯು.